ತುನಿಗೂ ಬಚ್ಚಿ ಬಟ್ಟೆಗಳನ್ನ ಇಸ್ತ್ರಿ ಮಾಡಿ ಅದರ ಸಿಗೋ ಹಣದಲ್ಲಿ ತನ್ನ ಮಕ್ಕಳನ್ನ ನೋಡ್ಕೊಳ್ತಿದ್ಲ. ಒಂದಿನ ತುನಿ ಇಸ್ತ್ರಿ ಮಾಡ್ತಾ ಇದ್ದಾಗ ಚಿಚು ಅನ್ನುವ ಕಾಗೆ ಒಂದು ಮೂಟೆ ಎತ್ಕೊಂಡು ಅಲ್ಲಿಗೆ ಬಂತು. ಏ ತುನಿ, ಇಲ್ಲಿ ನೋಡು, ಈ ಮೂಟೆ ಒಳಗಡೆ ಸುಮಾರು ಬಟ್ಟೆಗಳು ಇದೆ, ಅದನ್ನ ಚೆನ್ನಾಗಿ ಐನ್ ಮಾಡಬೇಕು. ಅದು ಅಲ್ಲದೆ ನನಗೆ ಬೇಗನೆ ಕೊಟ್ಬಿಡ್ಬೇಕು, ಇಲ್ಲಾಂದ್ರೆ ನಾನು ಹಣ ಕೊಡಲ್ಲ. ಹಾಗಂದ ಆ ಬಟ್ಟೆಗಳ ಮೂಟೆನ ಇಸ್ತ್ರಿ ಮಾಡೋ ಜಾಗದಲ್ಲಿ ಬಿಸಾಕದ್ಲ. ಸರಿ, ನೀವು ಒಂದು ಗಂಟೆ ಸಮಯದ ನಂತರ ಬನ್ನಿ, ನಿಮ್ಮ ಬಟ್ಟೆಗಳನ್ನ ನಾನು ಇಸ್ತ್ರಿ ಮಾಡಿಟ್ಟಿರ್ತೀನಿ, ಹಾಗಂತ ಹೇಳಿದ್ಲು ಟುನಿ. ಸರಿ, ಒಂದು ಗಂಟೆ ಸಮಯದ ನಂತರ ಬರ್ತೀನಿ, ಆವಾಗ ಮಾತ್ರ ಮಾಡಿರಲಿಲ್ಲ, ಆಮೇಲೆ ಅಷ್ಟೇ, ಹಾಗಂತ ಹೇಳಿ ಚಿಚು ಅಲ್ಲಿಂದ ಹೋಗ್ಬಿಡ್ತು. ಆವಾಗ ಟುನಿ, ಏನು ಈ ಶ್ರೀಮಂತರು, ಬಡವರಾಗಿದ್ರೆ ಸಾಕು, ಅವರನ್ನ ಸಹ ಪಕ್ಷಿ ಅಂತ ಕೂಡ ನೋಡದೆ ಅವ್ರ ಪಾಡಿಗೆ ಗುಲಾಮರಾಗಿನೇ ಮಾಡಿಬಿಡ್ತಾರೆ ಹಾಗಂತ ಅಂದ್ಕೊಂಡೆ. ಚಿಚುಕಾಗೆ ತಗೊಂಡ್ಬಂದ ಆ ಮೂಟೆನ ಬಿಚ್ಚಿ ನೋಡ್ತಾ ಇತ್ತು. ಅದರಲ್ಲಿ ಟುನಿಗೆ ಒಂದು ಪರ್ಸ್ ಸಿಕ್ತು. ಅದನ್ನ ಓಪನ್ ಮಾಡಿ ನೋಡಿದಾಗ ಅದರಲ್ಲಿ ಸುಮಾರು ಹಣನೂ ಇತ್ತು. ಅರೆ, ಇದು ಚಿಚುಕಾಗಿದೇ ಇರ್ಬೋದು ಈ ಹಣ. ಸರಿ, ಹೇಗೂ ಬಟ್ಟೆ ತಗೊಳೋದಕ್ಕೆ ಬರ್ತಾರೆ ಅಲ್ವಾ, ಆವಾಗ ಇದನ್ನ ಕೊಟ್ಬಿಟ್ರೆ ಆಯ್ತು ಹಾಗಂತ ಅಂದ್ಕೊಂಡ್ಲು. ಆಮೇಲೆ ಟುನಿ ಇಸ್ತ್ರಿ ಮಾಡ್ತಾ ಇದ್ದಾಗ ಒಳಗಡೆಯಿಂದ ಏನೋ ಶಬ್ದ ಕೇಳಿಸ್ತು. ತಕ್ಷಣ ಟುನಿ ಹೋಗಿ ಮಕ್ಕಳ ನೋಡಿದಾಗ ಅವಳ ಮಕ್ಕಳಿಬ್ರು ಕೂಡ ಅಲ್ಲೇ ಮೂರ್ಛೆ ಹೋಗಿ ಬಿದ್ದ್ಬಿಟ್ಟಿದ್ರು. ಅದನ್ನ ನೋಡಿ ತುನಿ ಗುಬ್ಬಚ್ಚಿ ತುಂಬಾನೇ ಹೆದರ್ಬಿಟ್ಲು. ಅಯ್ಯೋ, ನನ್ನ ಮಕ್ಳಿಗೆ ಏನಾಯ್ತು, ಇವಾಗ ನಾನು ಏನ್ ಮಾಡೋದು ಹಾಗಂತ ಯೋಚನೆ ಮಾಡ್ತಿದ್ದಾಗ ಅಲ್ಲಿ ಒಂದು ಗಾಡಿ ನಿಂತಿದ್ದನ್ನ ಅವಳು ನೋಡಿದ್ಲು. ತಕ್ಷಣ ತನ್ನ ಮಕ್ಕಳನ್ನ ಆ ಗಾಡಿಯಲ್ಲಿ ಹಾಕೊಂಡು ಅವಳು ಅಲ್ಲಿಂದ ಹಾಸ್ಪಿಟಲ್ಗೆ ಕರ್ಕೊಂಡು ಹೋದ್ಲು. ಸ್ವಲ್ಪ ಸಮಯದ ನಂತರ ಟುನಿ ಗುಬ್ಬಚ್ಚಿಯ ಮಕ್ಕಳನ್ನು ನೋಡಿದ ಡಾಕ್ಟರ್ ಲೂಸಿ ಟುನಿ ಹತ್ರ ಬಂದು ಅವಳ ಹತ್ತಿರ ಈ ರೀತಿ ಹೇಳಿದ್ರು. ಯಾಕೆ ಟುನಿ, ನೀನು ನಿನ್ ಮಕ್ಕಳಿಗೆ ಸರಿಯಾಗಿ ಆಹಾರ ಕೊಡೋದಿಲ್ಲ ಅಂತ ಕಾಣಿಸ್ತಾ ಇದೆ. ನಿನ್ ಮಕ್ಕಳು ಹೊಟ್ಟೆ ತುಂಬಾ ಊಟ ಮಾಡಿಲ್ಲ ಅನ್ನೋದ್ರಿಂದಾನೆ ಹೀಗೆ ಮೂರ್ಛೆ ಹೋಗಿ ಬಿದ್ದಿರೋದು. ನಾನು ಬಲಕ್ಕೋಸ್ಕರ ಸ್ವಲ್ಪ ಟಾನಿಕ್ ಬರ್ತಿ ಕೊಡ್ತೀನಿ, ಹಾಗೇನೆ ಸ್ವಲ್ಪ ಇಂಜೆಕ್ಷನ್ಸ್ ಅನ್ನು ಹಾಕ್ಬೇಕು, ಅದಕ್ಕೆ ಸ್ವಲ್ಪ ಹಣ ಖರ್ಚಾಗುತ್ತೆ, ನೀನು ಆ ಹಣನ ರೆಡಿ ಮಾಡ್ಕೊ, ನಾನು ಇದಕ್ಕೆಲ್ಲ ಏರ್ಪಾಡು ಮಾಡ್ತೀನಿ ಹಾಗಂತ ಹೇಳಿದ್ರು ಲೂಸಿ. ಅದಕ್ಕೆ ಟುನಿ, ಆದರೆ ಡಾಕ್ಟರ್, ಇವಾಗ ನನ್ನ ಹತ್ರ ಅಷ್ಟು ಹಣ ಇಲ್ಲ, ನೀವು ಮೊದಲು ಆ ಔಷಧಿನ ಕೊಡಿ, ನಾನು ಹೇಗಾದ್ರೂ ಮಾಡಿ ಹಣ ವಾಪಸ್ ಕೊಡ್ತೀನಿ ಹಾಗಂತ ಬೇಡಿ ಕೇಳ್ಕೊಳ್ತಾ ಇದ್ಲು. ಅದು ಆಗಲ್ಲಮ್ಮ, ನಾನಿಲ್ಲಿ ಡಾಕ್ಟರ್ ಮಾತ್ರ, ನೀನು ಮದ್ದು ತಗೊಂಡು ಬಂದು ಕೊಟ್ರೆ ನಾನು ವೈದ್ಯ ಮಾಡ್ತೇನೆ ಹಾಗಂತ ಹೇಳಿ ಹೋಗ್ಬಿಟ್ಲು ಲೂಸಿ ಪಾರಿವಾಳ. ಆವಾಗ್ಲೇ ಟುನಿಗೆ ಚಿಚಕಾಗಿಯ ಬಟ್ಟೆಯೊಳಗಡೆಯಿಂದ ಸಿಕ್ಕಿದ ಹಣ ನೆನಪಾಯಿತು. ತಕ್ಷಣ ಆ ಹಣದಲ್ಲಿ ತನ್ನ ಮಕ್ಕಳನ್ನ ಕಾಪಾಡ್ಕೊಳ್ಬೇಕು ಅಂತ ನಿರ್ಧಾರ ಮಾಡಿದ್ಲು. ಆ ಪರ್ಸ್ನ ಹಿಡ್ಕೊಂಡು ಟುನಿ ಹೀಗೆ ಯೋಚನೆ ಮಾಡ್ತಿದ್ಲು. ಅಯ್ಯೋ, ಇನ್ನೊಬ್ರು ಆಸ್ತಿನ ಮುಟ್ಕೊಳ್ಳೋದು ತಪ್ಪು, ಆದ್ರೆ ಈಗ ಬೇರೆ ದಾರಿ ಇಲ್ಲ, ನನ್ನ ಮಕ್ಕಳು ಪ್ರಾಣನ ಕಾಪಾಡ್ಕೊಳ್ಬೇಕಂದ್ರೆ ನಾನು ಈ ಕೆಲಸ ಮಾಡಲೇಬೇಕು. ಹೇಗಾದ್ರೂ ಚಿಚು ಬಂದ್ಮೇಲೆ ನಿಜ ಹೇಳಿ ಅದಕ್ಕೆ ಒಂದು ತಿಂಗಳಲ್ಲಿ ಹಣನ ವಾಪಸ್ ಕೊಟ್ಬಿಡ್ತೀನಿ ಹಾಗಂತ ಅಂದ್ಕೊಂಡ್ಲು. ಪಸಳಿದ ಹಣ ತಗೊಂಡು ಹೋಗಿ ಅವಳು ಹಾಸ್ಪಿಟಲ್ ಕೌಂಟರಲ್ಲಿ ಕಟ್ಬಿಟ್ಲು. ಆಮೇಲೆ ಲೂಸಿಯ ಹತ್ತಿರ, ಡಾಕ್ಟರ್ ಡಾಕ್ಟರ್, ಹಣ ನಾನು ಕಟ್ಬಿಟ್ಟೆ, ನೀವು ನಿಮ್ಮ ಕೆಲಸ ನೋಡ್ಕೊಳ್ಳಿ, ನನಗೆ ಸ್ವಲ್ಪ ಕೆಲಸ ಇದೆ, ನಾನು ಹೋಗ್ಬಿಟ್ಟು ಬರ್ತೀನಿ ಹಾಗಂತ ಹೇಳಿದ್ಲು ಟುನಿ. ತುಂಬಾ ಫಾಸ್ಟಾಗಿ ಚಿಚುಕಾಗೆಯ ಬಟ್ಟೆಗಳನ್ನ ಇಸ್ತ್ರಿ ಮಾಡ್ತಾ ಇದ್ಲು. ಆವಾಗ್ಲೇ ಅಲ್ಲಿಗೆ ಚಿಚುಕಾಗೆ ಬಂದ್ಬಿಡ್ತು. ಏನೋ, ಇನ್ನೂ ಮುಗಿಲಿಲ್ವಾ, ನಾನು ಮೊದಲೇ ಹೇಳಿದೆ ಅಲ್ವಾ ನಿನ್ನ ಹತ್ರ ಬೇಗ ಮುಗಿಸ್ಬೇಕು ಅಂತ ಹಾಗಂತ ಕಿರ್ಚಿದ್ಲು. ಅದು ನಿಮ್ಮ ಹತ್ರ ಹೇಳಕ್ಕೆ ಮರ್ತೋದೆ, ನಿಮ್ಮ ಬಟ್ಟೆ ಮೂಟೆನ ನಾನು ತೆರೆದು ನೋಡಿದಾಗ ಅದರಲ್ಲಿ ನಿಮ್ಮ ಪರ್ಸಲ್ ಹಣ ಇತ್ತು, ನನ್ನ ಮಕ್ಕಳಿಗೆ ಹುಷಾರಿಲ್ಲ ಅದಕ್ಕೆ ಆ ಹಣನ ಖರ್ಚು ಮಾಡಿಬಿಟ್ಟೆ, ನಾನು ಎರಡು ಮೂರು ತಿಂಗಳಲ್ಲಿ ನಿಮಗೆ ಹಣ ವಾಪಸ್ ಕೊಟ್ಬಿಡ್ತೀನಿ ಹಾಗಂತ ಹೇಳಿದ್ಲು. ಎಷ್ಟು ಧೈರ್ಯ ಇದ್ರೆ ನನ್ನ ಹಣನೇ ನೀನು ತಗೊಳ್ತೀಯಾ, ನಿಂತ್ಕೋ, ನಿನ್ನನ್ನು ಏನು ಮಾಡ್ತೀನಿ ಅಂತ ನೋಡು ಹಾಗಂತ ಫೋನ್ ತಗೊಂಡು ಪೊಲೀಸರಿಗೆ ಕಾಲ್ ಮಾಡಿದ್ಲು. ತಕ್ಷಣ ಪೊಲೀಸ್ ಮಹಿ ಹದ್ದು ಅಲ್ಲಿಗೆ ಬಂದ್ಲು. ಚಿಚುಕಾಗಿ ಹಣನ ಕಳ್ತನ ಮಾಡಿದ್ರಿಂದ ನಿನ್ನನ್ನು ನಾನು ಅರೆಸ್ಟ್ ಮಾಡ್ತಾ ಇದ್ದೀನಿ ಹಾಗಂತ ಟುನಿನ ಅವರು ಅರೆಸ್ಟ್ ಮಾಡ್ತಾ ಇದ್ದಾಗ ಅಷ್ಟೊಳಗಡೆ ಅಲ್ಲಿಗೆ ಚೋಟುಗಿಳಿ ಬಂದ್ಬಿಡ್ತು. ಅಪ್ಪ, ಇನ್ನು ಎಷ್ಟು ಹೊತ್ತು ಎಲ್ಲೇ ಇರ್ತೀಯಾ ನೀನು ಹಾಗಂತ ಹೇಳಿ ಅಲ್ಲಿದ್ದ ಟುನಿನ ನೋಡಿ ಅವಳ ತಂದೆಯ ಹತ್ತಿರ ಈ ರೀತಿ ಹೇಳಿದ್ಲು. ಅಪ್ಪ, ಇವರನ್ನ ನೀನು ಆಲ್ರೆಡಿ ನೋಡ್ಬಿಟ್ಟಿಯಾ, ನಾನು ಮೊನ್ನೆ ಹೇಳ್ದೆ ಅಲ್ವಾ ನಿನ್ನ ಹತ್ರ ನನ್ನ ಒಂದು ಅಪಾಯದಿಂದ ಒಂದು ಗುಬ್ಬಚ್ಚಿ ಕಾಪಾಡಿತು ಅಂತ, ಅದು ಬೇರೆ ಯಾರೂ ಅಲ್ಲಪ್ಪ, ಇವ್ರೇ, ಇವ್ರಿಲ್ಲಾಂದ್ರೆ ನಾನಿಲ್ಲಪ್ಪ ಹಾಗಂತ ಹೇಳಿತು ಚೋಟು. ಆವಾಗ ಚಿಚುಕಾಗೆ, ಅಯ್ಯೋ, ತನ್ನ ಪ್ರಾಣನ ಒತ್ತೆ ಇಟ್ಟು ನನ್ನ ಮಗನ ಕಾಪಾಡಿದ ಟುನಿನ ನಾನು ಅರೆಸ್ಟ್ ಮಾಡ್ತಾ ಇದ್ದೀನ, ಅಯ್ಯೋ ದೇವ್ರೆ, ನನ್ನ ಕ್ಷಮಿಸ್ಬಿಡು, ನೀನು ಎಷ್ಟು ಹೇಳ್ತಾ ಇದ್ದೆ ಆದ್ರೆ ನಾನು ಕೇಳಿದೆ, ಈ ಪೊಲೀಸರನ್ನ ಬರ ಕೇಳ್ಬಿಟ್ಟೆ ಹಾಗಂತ ಹೇಳಿತು ಚಿಚು. ಅಯ್ಯೋ, ನೀವು ದೊಡ್ಡವರು, ನನ್ನ ಹತ್ರ ಹೋಗಿ ಯಾಕೆ ಕ್ಷಮಾಪಣೆ ಕೇಳ್ತಾ ಇದ್ದೀರಾ, ನಾನೇ ನಿಮ್ಮ ಹಣನ ಹೇಗಾದ್ರೂ ಸ್ವಲ್ಪ ದಿನದಲ್ಲಿ ಕೊಟ್ಬಿಡ್ತೀನಿ ಹಾಗಂತ ಹೇಳಿದ್ಲು ಟುನಿ.
ಅಯ್ಯೋ ಬೇಡ, ನಿನಗೆ ಏನೇ ಸಹಾಯ ಬೇಕು ಅಂದ್ರೂ ಕೂಡ ನೀ ನನ್ನ ಹತ್ರ ಕೇಳು. ಯಾವುದೇ ಪರಿಸ್ಥಿತಿಯಲ್ಲೂ ಬೇಕಾದ್ರೂ ಕೂಡ ನಾನು ನಿನಗೆ ಸಹಾಯ ಮಾಡ್ತೀನಿ ಹಾಗಂತ ಹೇಳಿತು ಚಿಚಕಾಗೆ. ಹಾಗೆ ಚಿಚಕಾಗೆಯ ಹಣದಲ್ಲಿ ತನ್ನ ಮಕ್ಕಳನ್ನು ಕಾಪಾಡಿಕೊಂಡು ಟೋನಿ. ಯಾರು ಏನೇ ಹೇಳಿದ್ರೂ ಕೂಡ, ಯಾರು ಸಹಾಯ ಮಾಡಿದ್ರೂ ಕೂಡ ಆ ಹಣವನ್ನೆಲ್ಲ ಬೇಡ ಅಂತ ಹೇಳಿ ತನ್ನ ಸ್ವಂತ ಕಷ್ಟದಲ್ಲೇ ಸಂಪಾದನೆ ಮಾಡಿ ಸುಮಾಜನರಿಗೆ ಸಹಾಯ ಮಾಡ್ತಿತ್ತು ಟೋನಿ. ಅಷ್ಟು ನಿಯತ್ತಾಗಿ ಬಾಳೋದ್ರಿಂದ ಅಡವಿಯಲ್ಲಿದ್ದ ಪಕ್ಷಿಗಳೆಲ್ಲರೂ ಕೂಡ ಟೋನಿಗೆ ಸಹಾಯ ಮಾಡ್ತಾ ಇದ್ರು.